ಹೂವು ನಿನ್ ತಂದೆ ತಾಯಿನ ಸೇರಿಸ್ತು. ಈಗ ಅದೇ ಹೂವು ನಿನ್ನ ಮನೆ ಸೇರಿಸಿದೆ. ಅವ್ರ ಬಾಯಿ ಬಿಡಿಸೋದಕ್ಕೆ ನಾವ್ ಈ ನಾಟಕ ಆಡ್ಲೇಬೇಕಾಯ್ತಪ್ಪ. ನೀರು ಕೊಡು ಅಂದ್ರೆ ಬಾವಿನೇ ತೋಡೋ ಸ್ನೇಹಿತ, ಉಸಿರಾಗಿರೋ ಹೆಂಡ್ತಿ. ನೀವು ನನ್ನ ತಂದೆಗೆ ಅನ್ಯಾಯ ಮಾಡಲ್ಲ ಅಂತ ನನಗೆ ಗೊತ್ತು. ದಿಕ್ಕಿಲ್ದ ಅವನಿಗೆ ದಾರಿ ತೋರಿಸಿದ್ರಿ, ಪ್ರೀತಿ ಕಾಣ್ದವನಿಗೆ ಕೈ ಚಾಚಿ ಕರೆದ್ರಿ. ನಿಮ್ಮ ಮನೆ ಮಗ ನಾ ಬಂದಾಯ್ತು. ತಾಯ್ತಾ ಕಟ್ಟಬೇಕಂತಿದ್ರೆ ಕಟ್ಟಿ, ಯಾಕೆ ಯೋಚನೆ ಮಾಡ್ತೀರಾ? ನಿಂಗೆ ಹೆಂಗ್ ಗೊತ್ತಾಯ್ತು? ನಿಮ್ಮ ಗುಂಡಿಗೆ ನನ್ನ ಗುಂಡಿಗೆ ಪಕ್ಕದಲ್ಲೇ ಇದೆ, ಕೇಳಿಸಲ್ವಾ? ನೀವು ಹುಡುಕ್ತಿರೋ ಚಾವಟಿ ಎಲ್ಲಿದೆ? ಎಷ್ಟು ವರ್ಷ ಈ ಮುದಿ ಕೈಯಿಂದ ಏಟ್ ತಿಂದು ತಿಂದು ಈ ದೇಹ ಒಗ್ಗೋಗಿದೆ. ನಿನ್ನ ಕೈ ಗಡಸ್ಸು ಶಿವ. ನಾನು ಕುಸಿಯೋವರೆಗೂ ಬಿಡಬೇಡ. ಬಾ ಹೊಡಿ. ಯಾಕೆ? ನಾನು ಅವತ್ತ ಚಂಡಾಲ್ರ ಕೈಗೆ ಸಿಗದೆ ಹೋಗಿದ್ರೆ ನನ್ನ ಕಾಪಾಡಕ್ಕೆ ಮಲ್ಲ ಬರ್ತಿರ್ಲಿಲ್ಲ. ಅವನು ಸಾಯ್ತಿರ್ಲಿಲ್ಲ. ನನಗೊಂದು ಜೀವನ ಕೊಟ್ಟ, ನಾನು ಅವನಿಗೆ ಸಾವು ಕೊಟ್ಬಿಟ್ಟೆ. ಸರಿ, ಶಿಕ್ಷೆ ಮೊದಲು ನನಗಾಗ್ಲಿ. ನಿನಗ? ನಮ್ಮಪ್ಪ ಸತ್ಯ ನಿಮ್ಮಿಂದ ಅಂತ ನೀವು ಶಿಕ್ಷೆ ತಗೋತಾ ಇದ್ದೀರಾ. ನನ್ನ ಜೀವ ಉಳ್ಸಕ್ ಸತ್ರು ಅಂತ ನಾನು ಶಿಕ್ಷೆ ತಗೋತೀನಿ. ಚೇಚೆ, ನೀನ್ ಹೇಳ್ತಿನೋದನ್ನ ನೋಡಕ ನಾನು ಇಷ್ಟು ವರ್ಷ ಬದುಕಿದ್ದು. ನೀವು ಹೇಳ್ತಿನೋದು ನೋಡಕ ನಾನು ಮನೆಗೆ ಬಂದಿದ್ದು. ನಿಮ್ಮ ಮೈಯಿಂದ ಒಂದು ಹನಿ ಬೆವರು ಬಂದ್ರು ಅವ್ರು ನೊಂದ್ಕೋತಿದ್ರು. ಅಂಥದ್ರಲ್ಲಿ ರಕ್ತ ನೋಡಿದ್ರೆ ಅವ್ರು ಸಹಿಸ್ಕೋತಿದ್ರ? ನಮ್ಮಪ್ಪ ತೋರಿಸಿದ ಪ್ರೀತಿಗೆ ಇದೇನೇ ನಿಮ್ಮ ಉತ್ತರ? ಪೆಟ್ಟು ಬೀಳಬೇಕು, ರಕ್ತ ಸುರಿಬೇಕು, ಆದ್ರೆ ನಿಮ್ದಲ್ಲ, ಅವ್ರದ್ದು. ಇಡೀ ಊರಿನ ಪ್ರೀತಿ ಸಂಪಾದಿಸಿರೋ ನಮ್ಮಪ್ಪನ ಮುಖಾನ ನಾನು ಒಂದ್ಸಲ ನೋಡಕ್ಕಾಗ್ಲಿಲ್ವಲ್ಲ. ಶಿವ, ನೀ ನಿಮ್ಮಪ್ಪನ ತಾನೇ ನೋಡ್ಬೇಕು. ನಿಮ್ಮಪ್ಪನ ತಾನೇ ನೋಡ್ಬೇಕು. ಬಾ ನನ್ ಜೊತೆ. ನೋಡು ಶಿವ, ನೋಡು, ಅದೇ ರೂಪ, ಅದೇ ಲಕ್ಷಣ. ಮಲ್ಲ ಸತ್ತಿಲ್ಲ ಶಿವ, ನಿನ್ನಲ್ಲೇ ಇದ್ದಾನೆ. ಈ ಹೂ ನಮ್ಮನೇಲಿ ಅರಳಿದ್ರೆ ಕಣ್ಣಲ್ಲಿ ಪ್ರೀತಿ ತುಂಬಿರೋದು. ಪಾಪಿಗಳು ಬರೀ ಕ್ರೌರ್ಯನೇ ತುಂಬಿಟ್ರು. ಶಿವ, ನೀನು ಮುಡಿನ ಮುಖವಾಡ ಮಾಡ್ಕೊಂಡು ನಿನ್ನ ಪ್ರಪಂಚದಲ್ಲಿ ನೀನಿದ್ದು ಸಾಕು. ಮುಡಿನ ಸರ್ಸಿ ಆ ಪಾಪಿಗಳು ಕಟ್ಟಿರೋ ಪಾಪದ ಪ್ರಪಂಚನ ಸುಟ್ಟು ಬೂದಿ ಮಾಡು. ಶಿವ ಕಾಲಿಟ್ ಕಡೆ ದುಷ್ಟರು ಇರಬಾರ್ದು. ದುಷ್ಟರು ಕಂಡ್ರೆ ಜೀವ ಸಹಿತ ಉಳಿಬಾರ್ದು. ಈ ಕತ್ತಿಗೆ ಸೋಕೋ ರಕ್ತ ನಿನ್ನ ಕೈನ ಮಾತ್ರ ಸೋಕಬಾರ್ದು. ನೀನು ಬರೀ ಮಲ್ಲನ ಮಗ ಆದ್ರೆ ಸಾಲದು, ಅವನ ಕನಸುಗಳನ್ನ ಈಡೇರಿಸೋ ಈ ಊರಿನ ಯುವರಾಜ ಆಗಬೇಕು. ನೀನು ಹೊಸಕಾಕಿರೋ ಹೂನ ನಿನ್ನೆ ಕೈಯಾರ ನೀನೇ ಬೆಳೆಸ್ಬೇಕು. ಮಣ್ಣಾಗಿರೋ ಮಲ್ಲ ಹೂವಾಗಿ ಅರಳು ಬರಬೇಕು. ರಕ್ಷಣೆಗೆ ಸೈನ್ಯ ಕಟ್ಟೋ ಬದಲು ಒಂದು ಸೈನ್ಯನೇ ನುಂಗ್ ಹಾಕೋ ಕಾಡು ಮೃಗನ ತಯಾರು ಮಾಡಿದ್ವಿ. ಈಗ ಅದೇ ಕಾಡು ಮೃಗ ನಮ್ಮ ರಕ್ತಕ್ಕೆ ಆಸೆ ಪಡ್ತಾ ಇದೆ. ಯೋಚನೆ ಮಾಡಬೇಡಿ ಸಾವುಕಾರ್ರೆ. ಸುತ್ತಳ್ಳಿಯಿಂದ ನಮ್ಮನ್ನೆಲ್ಲ ಕರೆದು ಗುಡ್ಡೆ ಹಾಕಿದಿರಾ. ಅವ್ನು ನಿಮ್ಮನ್ನ ಏನು ಮಾಡಕ್ಕಾಗೋದಿಲ್ಲ. ಆನೆ ಬಲ ಏನು ಅನ್ನೋದು ಅದ್ರ ಕಾಲಡಿ ಸಿಕ್ಕಾಕೊಂಡ್ರೆ ಗೊತ್ತಾಗೋದು. ಕೆಲಸ ಅಷ್ಟು ಸುಲಭ ಅಲ್ಲ. ನಿಮ್ಮ ಗುರಿ ಅವನನ್ನು ತಡೆಯೋದಲ್ಲ, ಕೊಲ್ಲೋದು.
ಅಣ್ಣ ಬೆಟ್ಟನೆ ತಲೆ ಮೇಲೆ ಕೆಡ್ಕೊಂಡು ಈಗ ಮೂಲೆಯಲ್ಲಿ ಕೂತ್ರೆ ಏನ್ ಪ್ರಯೋಜನ? ನೀನಾ? ಲೋ ಲೋ ಲೋ, ನಾವ್ ಚೂಪ್ ಮಾಡಿದ ಕತೆಗೆ ನಾವೇ ತಲೆ ಕೊಡೋ ಹಾಗೆ ಮಾಡ್ಬಿಟ್ಟಿಲ್ಲ. ಬೆಂಕಿ ಕೈ ಇಟ್ರೆ ಒಂದ್ ಬೆಟ್ ಮಾತ್ರ ಸುಡಲ್ಲ, ಇಡೀ ಕೈಯೇ ಬೆಂದ್ ಹೋಗುತ್ತೆ. ನೀನ್ ಮಾಡಿದ ತಪ್ಪಿಗೆ ನಾವೆಲ್ಲ ಅನುಭವಿಸ್ಬೇಕು. ಲೋ ಲೋ, ಮೊದಲು ಹಾಕಿದ್ಕೆ ಮುಚ್ಚ. ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳೋಣ. ಅನ್ನ ಹಾಕಿದ್ದಕ್ಕೆ ಬಿಟ್ಟು ಬಿಡ್ತಾನೆ. ನಾವು ಹಾಕಿದ್ದ ಅನ್ನ ಅಲ್ಲ ವಿಷ ಅಂತ ಅವನಿಗೆ ಚೆನ್ನಾಗಿ ಗೊತ್ತಾಗಿದೆ. ನೀನೇನು ಯೋಚನೆ ಮಾಡ್ಬೇಡ, ಆಚೆಗೆ ಸಾಕಷ್ಟು ಜನ ಸಿದ್ಧ ಮಾಡಿದೀನಿ. ಅವನ್ ಏನೇ ಮಾಡಿದ್ರು ನಮ್ಮವರೆಗೂ ಬರಕ್ ಸಾಧ್ಯ ಇಲ್ಲ. ಕೋಲ್ ತೋಳ್ ಬಂಡೆ ಕೊಡ್ರೆ ಬಂಡೆ ಮುರಿಯಲ್ಲ, ಕೋಲ್ ಮುರಿದೋಗುತ್ತೆ. ನಾವು ತಂದಿರೋದು ಕೋಲಲ್ಲ, ಗಡಾರಿ. ಅವನಿಗೆ ಒಳಗ್ ಬರೋ ಅಷ್ಟು ಧೈರ್ಯ ಇರಬಹುದು, ಆಚೆ ಹೋಗುವಷ್ಟು ಆಯಸ್ಸಿಲ್ಲ. ಯಾರದು? ಸಾವು ಕೊಡೋ ಶಿವನ್ಗೆ ಯಮ ಎದುರ್ತಾನೆ, ಶಿವ ಎದುರೋದಿಲ್ಲ. ನೀನ್ ಅವ್ರನ್ನ ಬೇಟೆ ಆಡಕ್ ಕಳ್ಸಿದ್ರೆ ಬೇಟೆ ಸಿಗಲ್ಲ, ಹೆಣ ಬೀಳುತ್ತೆ. ಇವರೇ ನನ್ನನ್ನು ಗುರುತಿಳಿಲ್ಲ ಅಂದ್ಮೇಲೆ ಊರ್ ಜನ ನನ್ನನ್ನು ಕಂಡಿಡಿತಾರ? ಊರು ಬಿಟ್ಟು ಹೋಗೋದಕ್ಕೆ ಇದೇ ಸರಿಯಾದ ವೇಷ. ನಮ್ಮನ್ನ ಕ್ಷಮಿಸ್ಬಿಡು ಶಿವ, ನಾವು ಮಾಡಬಾರ್ದು ತಪ್ಪು ನಾ ಮಾಡಿದ್ದೀವಿ. ಇನ್ಮೇಲೆ ಎಲ್ಲ ಕೆಲಸ ಬಿಟ್ಟು ನಿಮ್ಮನೆ ಹಾಳಾಗಿರ್ತೀವಿ. ನಾವು ನಿನ್ ಮಾವಂದ್ರು, ಅದಕ್ಕೋಸ್ಕರನಾದ್ರೂ ಕ್ಷಮಿಸ್ಬಿಡೋ. ನಿಮ್ ತಂದೆ ನಾವು ಮೋಸ ಮಾಡಿರ್ಬೋದು, ಆದ್ರೆ ನಿನ್ನ ನಮ್ಮ ಮಗನ್ ತರ ನೋಡ್ಕೊಂಡಿದ್ದೀವಪ್ಪ. ತಪ್ಪು ಮಾಡೋನು ಮನುಷ್ಯ, ಅದು ಕ್ಷಮಿಸೋನು ದೇವ್ರು. ನೀನು ನಮ್ಮ ಪಾಲಿನ ದೇವ್ರು ಶಿವ. ಶಿವನ್ ಕುತ್ತಿಗೆಗೆ ಯಮನ್ ಹಗ್ಗನೇ ಬೇಕಲ್ಲ, ನಿನ್ ಕತ್ತೆ ತಗ್ಲತ್ತ. ದುಃಖ ಪಡಬೇಡಿ, ಇವ್ ನಿಮ್ ಕತ್ತೆಗೆ ಸಿಗ್ತಿದ್ರು, ನನ್ ಕತ್ತೆಗೆ ಸಿಗ್ತಿದ್ದ. ನಾನು ಉಸಿರು ಬಿಟ್ರೆ ಎದುರಿಗಿರೋನ್ ಮೈ ನೀಲಿ ಆಗುತ್ತೆ. ನಾನ್ ಜಗದ್ ನಿಂತ್ರೆ ಹಳ್ಳಿಯಲ್ಲಿ ಭೂಕಂಪ ಆಗುತ್ತೆ. ಈ 10 ನಾಯಿಗಳಲ್ಲ, 100 ಆನೆ ತಂದ್ಬಿಟ್ರು ಈ ಶಿವನ್ ಮೈಯಲ್ಲಿ ಒಂದಣಿ ಬೆವರು ಬರಲ್ಲ. ಹಾಲು ಕುಡಿಯೋ ಕೋಸಿನ ಬಾಯಿಗೆ ಎಂಡ ಹೋಯ್ದ್ರಿ, ನೆಗಲಿಡಿಯೋ ಕೈಗೆ ಕತ್ತಿನ ಕೊಟ್ರಿ. ಚಿಕ್ಕವನಾಗಿದ್ದಾಗ ಮನಸ್ಸು ಕಲ್ ಮಾಡಿದ್ರಿ, ದೊಡ್ಡವನಾದಾಗ ದೇಹನ ಕಲ್ ಮಾಡಿದ್ರಿ. ಕತ್ತಿ ಎದುರಿಗಿರೋನ್ ಕುತ್ತಿಗೆಗಿಟ್ರೆ ತಲೆ ಕೆಳಗೆ ಬೀಳುತ್ತೆ. ಅದೇ ಕತ್ತಿ ನಮ್ಮ ಕುತ್ತಿಗೆಗೆ ಬಂದ್ರೆ ಏನಾಗ್ಬೋದು ಅಂತ ನೀವು ಯೋಚನೆ ಮಾಡಿಲ್ಲಲ್ಲ. ಅಪ್ಪನ ಆಸೆ, ಮಣ್ಣಿನ ಋಣ ತೀರಬೇಕು ಅಂದ್ರೆ ನೀವು ಮಣ್ಪಾಲಾಗಲೇಬೇಕು.